ಅಧ್ಯಾತ್ಮ ಅಂದ್ರೆ ಏನು? ಅಧ್ಯಾತ್ಮ ಅಂದ್ರೆ ಮನಸ್ಸು ವಿಶಾಲ ಮಾಡದ. ಯಾವ ಶಾಸ್ತ್ರನೇ ಇರಲಿ, ಯಾವ ಧರ್ಮನೇ ಇರಲಿ, ಜಗತ್ತಿನಾಗ ಯಾವುದೇ ಧರ್ಮ ಇರಲಿ, ಎಲ್ಲ ಧರ್ಮದ ಉದ್ದೇಶ ಏನಪ್ಪ? ಎಲ್ಲ ಶಾಸ್ತ್ರಗಳ ಉದ್ದೇಶ ಏನು? ಯಾರ ಈ ಜಗತ್ತಿಗೆ ಬರಲಿ ಜ್ಞಾನಿಗಳು, ಅವ್ರ ಉದ್ದೇಶ ಏನು? ಮನಸ್ಸ ದೊಡ್ಡದು ಮಾಡೋದು. ನಾವು ದೊಡ್ಡ ಮನಸ್ಸ ಮಾಡಿಕೊಂಡು ಮತ್ತೆ ನಾವು ಇಂಥವ್ರಂತ ಹೇಳಿದ್ರೆ ಸಣ್ಣ ಮನಸ್ಸು ಶುರು ಆಗೋದಿಲ್ಲೇನು? ವಡಿವಾರ್ ವಿ ಆರ್ ಡಿವೈಡಿಂಗ್ ಅವರ್ ಮೈಂಡ್ಸ್ ಆರ್ ಡಿವೈಡೆಡ್ ಇಲ್ಲವೇನು? ನಮ್ಮ ಭಾವನೆಗಳು ಒಡಿತಾ ಇರ್ತಾವ. ಗೊತ್ತದಲ್ಲ ನಿಮಗೆ, ಸುನೀತಿ ಸುರುಚಿ ಅಂತಿರ್ಲಿಲ್ಲ, ಉತ್ಥಾನಪಾದ ಅಂತ ಒಬ್ಬ ರಾಜ ಕಥೆ ಎಷ್ಟು ಚಂದ ಬರೆದಾರ. ವ್ಯಾಸ ಇಷ್ಟು ಸುಂದರ ಕಥೆಗಳನ್ನ ಬರಿತಾ ಹೋಗ್ತಾನೆ, ಅದರಾಗ ಏನೆಲ್ಲ ತತ್ವಗಳಿರ್ತಾವ. ಉತ್ಥಾನಪಾದ ರಾಜ ಇಬ್ಬರು ಹೆಂಡ್ರು, ಒಬ್ಬಳ ಹೆಸರು ಸುನೀತಿ, ಸುನೀತಿ ಇನ್ನೊಬ್ಬಳ ಹೆಸರು ಸುರುಚಿ. ಸುರುಚಿಗೆ ಒಬ್ಬ ಮಗ, ಸುನೀತಿಗೆ ಒಬ್ಬ ಮಗ, ಸುನೀತಿಯ ಮಗ ಧ್ರುವ. ಗೊತ್ತಾತಲ್ಲ ಕಥೆ. ಉತ್ತಾನಪಾದ ರಾಜ ಸಿಂಹಾಸನ ಮೇಲೆ ಕೂತಿರ್ತಾನೆ. ಅವಾಗ ಸುನೀತಿಯ ಮಗ, ಸುನೀತಿಯ ಮಗ, ಆಕೆ ದೊಡ್ಡವಳು ಸುನೀತಿ, ಈಕೆ ಸಣ್ಣವಳು, ಆದ್ರೆ ಸಣ್ಣವಳು ಬಹಳ ಸುಂದರ, ಆಕೆ ದೊಡ್ಡವಳು ಬಹಳ ನೀತಿವಂತಳು, ಅದಕ್ಕೆ ಸುನೀತಿ, ಇವರು ಸುರುಚಿ. ಹೆಸರು ಎಷ್ಟು ಚಂದಿಟ್ಟಾರ. ಆ ಸುನೀತಿಯ ಮಗ ಬಂದು ಇದೇನು ಮಹಾರಾಜ ಕೂತಿದ್ದಲ್ಲ, ಈತನ ತೊಡಿ ಮೇಲೆ ಬಂದು ಕೂತ ಅಂತ ಕಥೆ ಹೇಳ್ಯಾರ. ಹಳಿ ಕಥೆ ಅಲ್ಲ, ಈಗ ನಡೆಯೋ ಕಥೆಗಳಿವೆಲ್ಲ. ಇದನ್ನ ಸುರುಚಿ ನೋಡಿದ್ಲು, ಆ ಹುಡುಗನ ದರ ದರ ಕೆಳಗೆಳದ್ಲು, ನಿನಗೆ ಅಲ್ಲಿ ಕೂಡೋ ಹಕ್ಕಿಲ್ಲ ಅಂದ್ಲು, ನೀನು ಅಲ್ಲಿ ಮ್ಯಾಲೆ ಕೂಡಬೇಕಾಗಿತ್ತು ಅಂದ್ರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಬೇಕಾಗಿತ್ತು ಅಂದ್ಲು. ಆ ಹುಡುಗನೂ ಉತ್ಥಾನಪಾದನ ಮಗನೇ, ತನ್ನ ಮಗನೂ ಉತ್ಥಾನಪಾದನ ಮಗನೇ, ಇಷ್ಟಿದ್ರೂ ಸಹಿತ ಮನಸ್ಸೆಷ್ಟು ಎಷ್ಟು ಸಣ್ಣದಾಯ್ತು. ಮನ್ಯಾಗ ರಾಜ್ಯದ ವಿಸ್ತಾರವಾದ ರಾಜ್ಯ ಸಂಪತ್ತ ತುಂಬಿ ಸುರಿತದ, ಅರಮನೆ ಅದ್ಭುತವಾದ ಅರಮನೆ, ಯಾವುದಕ್ಕೇನು ಕೊರತಿಲ್ಲ. ಇಂಥ ಮನೆ ಎಂಥದರೊಳಗೆ ಎರಡ ಹುಡುಗರು, ಧ್ರುವ ಮತ್ತು ತನ್ನ ಮಗ ಇಬ್ಬರು ಹುಡುಗರು, ಇಬ್ಬರು ಹುಡುಗರೊಳಗೆ ಈ ಸುರುಚಿಗೆ ಈ ಹುಡುಗ ನಂದ ಅಲ್ಲ ಅನಿಸ್ತು. ಹೇಗಿರಬೇಕಾದ ಕಥೆ ಏನಾಕಿರಲ್ಲ, ಕದು ಮಹತ್ವದ್ದಲ್ಲ, ಮನಸ್ಸು ಹೆಂಗ್ ಒಡಿತದ. ಎಲ್ಲಾ ಸಂಪತ್ತಿದ್ದರೂ ಸಹಿತ ಮನೆಯಾಗಿರುವ ಎರಡು ಹುಡುಗರಲ್ಲಿ ಒಂದು ಹುಡುಗ ನಂದು, ಇನ್ನೊಂದು ಹುಡುಗ ಹಾಳಾಗಿ ಹೋಗ್ಲಿ ಅಂತ ಮನಸ್ಸಿತ್ತು ಅಂದ್ರೆ ಎಷ್ಟು ಸಣ್ಣ ಮನಸ್ಸಿರಬೇಡ. ದೊಡ್ಡ ಪದವಿ ಸಣ್ಣ ಮನಸ್ಸ, ದೊಡ್ಡ ಮನೆ ಸಣ್ಣ ಮನಸ್ಸ ಅಲ್ವೇ? ಇದೇ ಎಲ್ಲದ ಎಲ್ಲಾ ಸಮಸ್ಯೆಗೆ ಮೂಲ ಕಾರಣ. ಎಲ್ಲಾ ಸಮಸ್ಯೆ ಆಗುವುದಲ್ಲೇನು, ಹಾದಿಯಿಂದ ಹೊರಟಿರ್ತೇವೆ. ನಮ್ಮದು ಈ ಕಡೆ ಒಂದು ತ್ವಾಟ ಇರ್ತದ, ಅವ್ರದ್ದು ಒಂದು ಈ ಕಡೆ ತ್ವಾಟ ಇರ್ತದ. ಪಾಪ ಎಡಕಿನ ತೋಟದವರು ಬಹಳ ಅವ್ರು ಬಡವರು, ಆದರೂ ಚೆನ್ನಾಗಿ ಒಂದು ತೋಟ ಮಾಡಿಕೊಂಡದಾರ. ಇವ ಹೊಲಕ್ಕೆ ಹೋಗ್ಯಾನ, ಇವನ ತೋಟ ಬಹಳ ದೊಡ್ಡದು, ಬೇಕಾದಷ್ಟು ಅಲ್ಲೇ ಬೆಳೆದದ. ಅದರಾಗ ಒಂದು ದನ ಹಕ್ಕಿತ್ತು ತನ್ನ ತೋಟದಾಗ. ಇವ ಮುಂಜಾನೆ ಹಾದ, ಇದು ನಡೆದ ಘಟನೆ, ಮುಂಜಾನೆ ಹಾದ ತನ್ನ ತೋಟದಾಗ ಒಂದು ದನ ಹಕ್ಕಿತ್ತು, ಯಾರದೋ ದನ. ಅವ ಆ ದನ ತಗೊಂಡು ಬಂದು ಈಚೆ ಕಡೆ ಬಿಟ್ಟ. ಯಾರದೇ ಬಡವ ಇತ್ತಲ್ಲ, ಇವನು ತೋಟದಾಗ ಬಿಟ್ಟು ಆರಾಮ ಕೂತ. ಹೇಗೆ ಮನಸ್ಸು ಹೆಂಗದ?
ಅವಂದು ತೋಟ ನಂದು ತೋಟ ನಂದು ತಿನ್ನಬಾರದು ಅವಂದು ತಿನ್ನಬಾರದು ಮುಂದೆ ಕಳಿಸ್ಬೇಕಲ್ಲ ಇಲ್ಲ ಅಲ್ಲಿ ಹೊರಡದ ಇಚ್ಛೆ ಕಡೆ ಕಳಿಸ್ ಮನಸ್ಸಂಗದೆ ಕೊಡೋದು ಬೇಡ ತಗೊಳ್ಳೋದು ಬೇಡ ಮನಸ್ಸು ಒಂದಿಷ್ಟು ದೊಡ್ಡದ ಬೇಡ ಹೇಳಿ ಎಂಥ ಸಣ್ಣ ಮನಸ್ಸಿನ ಮನಸ್ಸನ್ನ ಇನ್ನು ದೊಡ್ಡದ ಮಾಡೋದೇ ಅಧ್ಯಾತ್ಮ ಯಾಕಪ್ಪ ಕೇಳಬೇಕು ಅಧ್ಯಾತ್ಮ ಯಾಕೆ ಬೇಕು ಮನುಷ್ಯಾಗ ಎದಕ್ಕೂ ಅಲ್ಲ ನಮ್ಮನ್ನು ಶ್ರೀಮಂತ ಮಾಡ್ತದಂತಲ್ಲ ಹಣ ಕೊಡ್ತದಂತಲ್ಲ ನಮ್ಮ ಮನೆ ಉದ್ಧಾರ ಆಗ್ತವಂತಲ್ಲ ನಮ್ಮ ಮನಸ್ಸು ದೊಡ್ಡದಾಯಿತು ಅಂದ್ರೆ ಎಲ್ಲ ಸಮಸ್ಯೆ ಬಗೆಹರಿತಾವಾ